ಚಿಕ್ಕಮಗಳೂರು ದತ್ತಪೀಠದ ತೀರ್ಪು ಪ್ರಕಟವಾದ ಹಿನ್ನೆಲೆ ನೂತನ ಸಚಿವ ಹಾಗೂ ಕಾರ್ಕಳ ಶಾಸಕ ವಿ ಸುನಿಲ್ ಕುಮಾರ್ ರವರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ ಈ ತೀರ್ಪನ್ನ ನಾವು ಸ್ವಾಗತಿಸುತ್ತೇವೆ ಬಹು ವರ್ಷಗಳಿಂದ ಈ ಒಂದು ಪ್ರಕರಣ ಆಯಿತು ಸುಪ್ರೀಂ ಕೋರ್ಟ್ ಕೂಡ ಅಲ್ಲಿ ಹಿಂದೂ ಅರ್ಚಕರನ್ನ ನೇಮಿಸುವಂತ ಒಂದು ತೀರ್ಪನ್ನ ಕೊಟ್ಟಿತ್ತು ಆದರೆ ಇದರ ವಿರುದ್ಧವಾಗಿ ಹೈಕೋರ್ಟ್ನ ವಿರುದ್ಧವಾಗಿ ಆಗಿನ ಸಿದ್ದರಾಮಯ್ಯ ಸರ್ಕಾರ ಇದರ ವಿರುದ್ಧ ವಿರೋಧವನ್ನ ವ್ಯಕ್ತಪಡಿಸಿದ್ರು ಈಗ ಹೈಕೋರ್ಟ್ ತೀರ್ಪನ್ನ ಕೊಟ್ಟಿರುವಂತದ್ದು ಇದು ಬಹಳ ಸಂತಸವನ್ನ ತಂದಿದೆ ಅನ್ನುವಂತ ನಿಟ್ಟಿನಲ್ಲಿ ತಮ್ಮ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ಕೇಂದ್ರವಾದಂತ ದತ್ತಾತ್ರೇಯ ಪೀಠದ ಕುರಿತಂತೆ ಇವತ್ತು ಗಣ ನ್ಯಾಯಾಲಯ ಒಂದು ವಿಶೇಷವಾದಂತ ತೀರ್ಪನ್ನ ಕೊಟ್ಟಿರುವುದನ್ನು ನಾನು ಸ್ವಾಗತಿಸುತ್ತೇನೆ ಹಿಂದೂ ಅರ್ಚಕರ ನೇಮಕ ಮಾಡುವುದರ ಕುರಿತಂತೆ ರಾಜ್ಯ ಸರ್ಕಾರ ಒಂದು ಸಮಿತಿಯನ್ನು ರಚನೆ ಮಾಡಿ ಸಮಿತಿ ಅಭಿಪ್ರಾಯವನ್ನು ತೆಗೆದುಕೊಂಡು ಹಿಂದೂ ಅರ್ಚಕರ ನೇಮಕವನ್ನು ಮಾಡಬೇಕು ಅನ್ನುವಂತ ಆದೇಶವನ್ನು ಸರ್ಕಾರ ಇವತ್ತು ಕೊಟ್ಟಿದೆ ಈ ಹಿಂದೆ ಸುಪ್ರೀಂ ಕೋರ್ಟ್ ಕೂಡ ಇದೇ ರೀತಿಯಾದಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತ್ತು ಆದರೆ ಅವತ್ತಿನ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯನವರ ಸರ್ಕಾರ ಕೋರ್ಟಿನ ಆದೇಶಕ್ಕೆ ಉಲ್ಲಂಘನೆಯನ್ನು ಮಾಡಿ ಅಲ್ಲಿ ಹಿಂದೂ ಅರ್ಚಕರ ನೇಮಕವನ್ನು ಬದಲಾಗಿ ಮುಜಾವರ್ಗಳ ಪೂಜೆಯನ್ನು ಮಾಡಬೇಕು ಅನ್ನುವಂತ ಹಿಂದೂ ವಿರೋಧಿ ನೀತಿಯನ್ನು ಸಿದ್ದರಾಮಯ್ಯ ಸರ್ಕಾರ ಅವತ್ತು ತಳೆದಿತ್ತು ಇಡೀ ಭಕ್ತರ ಭಾವನೆಗಳಿಗೆ ಯಾವುದೇ ಬೆಲೆ ಕೊಡದೆ ಯಾವುದೇ ಸಲಹೆಯನ್ನು ತೆಗೆದುಕೊಳ್ಳದೆ ಯಾವುದೇ ಜನಾಭಿಪ್ರಾಯವನ್ನು ಪಡೆಯದೆ ಈ ರೀತಿಯಾದಂಥ ನಿರ್ಣಯವನ್ನು ಅವತ್ತಿನ ಸಿದ್ದರಾಮಯ್ಯ ಸರ್ಕಾರ ಮಾಡಿತ್ತು ನಾವು ಇದನ್ನು ಪ್ರಶ್ನಿಸಿ ನ್ಯಾಯಾಲಯಕ್ಕೆ ಹೋಗಿದ್ವಿ ಇವತ್ತು ನ್ಯಾಯಾಲಯ ಹಿಂದೂಗಳ ಪರವಾಗಿ ತೀರ್ಪನ್ನು ಕೊಟ್ಟಿದೆ ನಾನು ಇದನ್ನು ಮತ್ತೆ ಮತ್ತೆ ಸ್ವಾಗತಿಸುತ್ತೇನೆ ಈ ರೀತಿಯಾದಂಥ ತೀರ್ಪು ಬಂದಿರೋದ್ರಿಂದ ದಶಕಗಳ ಕಾಲ ಹೋರಾಟ ಮಾಡಿದಂಥ ಎಲ್ಲ ಹೋರಾಟಗಾರರಿಗೆ ಇದು ಸಿಕ್ಕಂಥ ಜಯ ಅಂತ ನಾನು ಭಾವಿಸ್ತಾ ಆದಷ್ಟು ಬೇಗ ಹಿಂದೂ ಅರ್ಚಕರ ನೇಮಕವನ್ನು ಮುಜರಾಯಿ ಇಲಾಖೆ ಸಮಿತಿ ಮಾಡುತ್ತೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಮತ್ತೆ ದತ್ತಪೀಠದಲ್ಲಿ ದತ್ತಾತ್ರೇಯರ ಪಾದುಕೆಗಳಿಗೆ ಪ್ರತಿ ವರ್ಷ ಪ್ರತಿದಿನ ಪೂಜೆ ಮಾಡುವಂಥ ಅವಕಾಶಗಳು ಅತ್ಯಂತ ಶೀಘ್ರವಾಗಿ ಚಿಕ್ಕಮಗಳೂರಿನ ಐತಿಹಾಸಿಕ ಹಿಂದೂಗಳ ಶ್ರದ್ಧಾ ಕೇಂದ್ರವಾದಂಥ